ಬುಷು, 2 ಬುಷು, 3, 4 ಬುಷು. 4 ಬುಷ್ ಚೇಂಜ್ ಮಾಡಿದ್ದಾರೆ. 1, 2, 3, 4. ಇದು ಹಾಳಾಗಿದ್ದು ಬುಷು. ಇದು ಏನಾಗಿತ್ತು ರೀ? ಸೊಳಿ. ಹಾಂ, ನನ್ನ ಹೆಂಡ್ತಿ ಸ್ಟಾರ್ಟಿಂಗು ನನ್ನ ಕೈ ತೋರಿಸ್ಬೇಡ, ನನ್ನ ಮುಖ ತೋರಿಸ್ಬೇಡ, ಅದು ಇದಂತೂ ಭಯಂಕರ ಜಗಳ ಮನೆಯಲ್ಲಿ ಅಡುಗೆ ಮಾಡುವಾಗ. ಆಮೇಲೆ ಎಲ್ಲ ಬೇರೆ ನೋಡಿ ಪಾಕಿಸ್ತಾನದವರೆಲ್ಲ ಮಾಡ್ತಾರೆ. ಅಂತೇಳಿ ಎಲ್ಲ ತೋರಿಸ್ಬಿಟ್ಟು ಆಮೇಲೆ ಈಗ ನನ್ನ ಕೈ ಮುಖ ಬಂತು, ನಂದು ಅದು ಬಂತು, ಇದು ಬಂತು, ಜಗಳ. ನೋಡಿ ಆ್ಯಸಿಡ್ ವಾಶ್ ಮಾಡ್ತಿದ್ದಾರೆ ನೋಡಿ. ಯಾವ ಪೌಡ್ರಿ ಅದು? ಹೆಂಗೋ ಮಗಳು ಮದುವೆ ಮಾಡಿಬಿಟ್ಟಿವಿ. ಮಗ ಓದ್ತಾ ಇದ್ದಾನೆ, ಫೈನಲ್ ಇಯರ್ ಮಗ. ಮೇಡ್ ಇನ್ ಜರ್ಮನಿ. ಆ್ಯಸಿಡ್ ಪೌಡ್ರು ಒಳಗೆ ಹಾಕ್ಬಿಟ್ರು. ಈಗ ಎಲ್ಲ ಫಿಟ್ಟಾದ ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಅರ್ಧ ಗಂಟೆ ಬೇಕಾ? 40 ಮಿನಿಟ್ಸ್ ಬೇಕು ರೀ. ಇನ್ನೂ ಆ್ಯಸಿಡ್ ಪೌಡ್ರ್ ಹಾಕ್ತಾಯಿದ್ದಾರೆ. ಆಟೋಮೆಟಿಕ್ ರನ್ ಮಾಡಿ ½ ಅನ್ ಅವರು ರನ್ ಆಗ್ತಾ ಇರ್ತದೆ. 40 ಮಿನಿಟು. ಇಲ್ಲಿನೂ ಹಾಕಿದ್ದಾರೆ ಆ್ಯಸಿಡ್ ಪೌಡರ್, ಮೇಡ್ ಇನ್ ಜರ್ಮನಿ. 4 ಕಡೆ ಬುಷ್ ಫಿಟ್ ಮಾಡಿದ್ದಾರೆ, ಬುಷ್ ರಿಪ್ಲೇಸ್ ಮಾಡಿದ್ದಾರೆ. ಇವರು ಫಜಲ್ ಅಂತ ಇದನ್ನು ಸರ್ವಿಸ್ ಮಾಡೋರು. ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನು, ಏರ್ ಕೂಲರು ಸರ್ವಿಸ್ ಮಾಡೋರು. ಏನಾದರೂ ಸರ್ವಿಸ್ ಬೇಕಾದಲ್ಲಿ ಮೇಲೆ ಕಾಣಿಸ್ತಿರೋ ಇವ್ರ ನಂಬರಿಗೆ ಫೋನ್ ಮಾಡಿ. ಇವರು ಬಹುಬೇಗ ನಿಮ್ಮ ಮನೆಗೆ ಬಂದು ಒಳ್ಳೆಯ ಸರ್ವಿಸ್ ಕೊಡ್ತಾರೆ. 2 ವರ್ಷ ವಾರಂಟಿ ಸಹ ಕೊಡ್ತಾರೆ. ನಾನು ಫೋನ್ ಮಾಡಿದ್ದು ರಿಸೀವ್ ಮಾಡಿದ್ರು. ½ ಅನ್ ಅವರಲ್ಲಿ ಮನೆಗೆ ಬಂದರು. ಎಲ್ಲ ಚೆಕ್ ಮಾಡಿ ನಾಳೆ ಬರ್ತೀನಿ ಅಂತೇಳಿ ಇವತ್ತು ಬಂದು ರಿಪೇರಿ ಮಾಡ್ತಾಯಿದ್ದಾರೆ. ಇವರ ಆಫೀಸು ಯಶವಂತಪುರದಲ್ಲಿದೆ. ವಾಶ್ ಮಾಡ್ತಾ ಇದ್ದಾರೆ. ನಾನು ಟೆಕ್ನಿಷಿಯನ್. ಇನ್ನೂ 1 ಕಿಲೋಮೀಟ್ರ್ ಹೋಗ್ಬೇಕು ಅಂತ ದೊಡ್ಡ ಗಾಡಿ ಕೊಟ್ಬಿಟ್ರು, ಬಿಟ್ಟು ಬಂದುಬಿಟ್ಟ. ಬಿಸಿಲು ಗಾಡಿಗೆ ಏನು ಅಂಜಿಲ್ಲ, ಭಾಳ ಬಿಸಿಲು. ಮೇಲೆ ಸೀಟು. ಇಲ್ಲ ನೀರು ಆನ್ ಮಾಡಿ. ಹಾಂ ಮಾಡಿ. ಆ್ಯಸಿಡ್ ವಾಶ್ ಮಾಡ್ತಾ ಇದ್ದಾರೆ. ನಾವು ಆ್ಯಸಿಡ್ ವಾಶ್ ಗೋಯಿಂಗ್ ಆನ್.
This is acid powder. They are adding acid powder. Now that pipe is fixing behind top. Now water is coming, but proper pressure is not there. Water not flowing easily. For that they are checking if anything blockage is there. ಜಾಗ ಕರೆಕ್ಟ್ ಐತೆ ವಾಷಿಂಗ್ ಮಿಷಿನ್ ಈ ಜಾಗ ಕರೆಕ್ಟ್ ಐತೆ ಇಲ್ಲೇ ಐತಿ ಇಲ್ಲಿ ಮೇಲ್ಗಡೆ ಅಲ್ಲಿ ಬಾತ್ರೂಮ್ ಸ್ಲೋ ಐತೆ ಇನ್ಲೆಟ್ ವಾಲ್ವ್ ಬ್ಲಾಕ್ ಆಗಿತ್ತು, ಮತ್ತು ಇವರು ರಾಜಾಜಿನಗರಕ್ಕೆ ಹೋಗಿ ತಗೊಂಬಂದರು. ಇದು ಹೊಸ ಇನ್ಲೆಟ್ ವಾಲ್ವು. ಇದು ಹೊಸ ಇನ್ಲೆಟ್ ವಾಲ್ವು. ಇದು ಹಳೇದು ವೇಸ್ಟು. ಭಾಳ ಕಷ್ಟ ರೀ, ಭಾಳ ಕಷ್ಟಪಟ್ಟಿವಿ. ಜರ ಸ್ಕ್ರೂ ಕೆಳಗೆ ಬಿತ್ತು, ತಲೆ ಮೇಲೆ ಟಂಗ್. ಮನೆ ಬೇಕ್ರಿ. ಹಾಂ ಅದು ಇವತ್ತು ಒಂದು ದಿವಸ ಯೂಸ್ ಮಾಡಬೇಕು.